ಅವರೇನು ಸಾಚಾಗಳಲ್ಲ ಅಡ್ಡಡ್ಡ ಯೋಚನೆ ಮಾಡಿ ಅಡ್ಡದಾರಿ ಹಿಡಿದರು ಸಿಕ್ಕಿದ್ರೆ ಸೀರುಂಡೆ ಅಂತ ಡೈಲಿ ರೋಡ್ ರೋಡ್ ಅಲೆದು ಹೊಂಚು ಹಾಕಿ ಹಾನಿ ಮಾಡುರು ಕ್ಷಣ ಕ್ಷಣವೂ ನೆಗೆಟಿವ್ ಯೋಚನೆ ಮಾಡು ಆ ಗ್ಯಾಂಗ್ ನ ಕೋಪಿಷ್ಟ ಯುವಕನನ್ನ ಉಳಿದ ನಾಲ್ವರೆ ಕೊಂದು ಹಾಕಿಬಿಟ್ಟಿದ್ದಾರೆ ಯಾಕೆ ಹಣಕ್ಕ ನೋ ಹುಡುಗಿಗಾಗಿನ ನೋ ಮತ್ತಿನ್ಯಾಕೆ इंटरेस्टिंग स्टोरी ಐವರು ಕತರ್ನಕ ಕದೀಮರ ಕಹಾನಿ ಜೊತೆಯಲ್ಲಿ ಇದ್ಕೊಂಡೆ ಜೊತೆಯಲ್ಲೇ ಕೆಲಸ ಮಾಡ್ತಾ ಜೊತೆಯಲ್ಲೇ ಕಳ್ತನ ಮಾಡ್ತಾ ಕೊನೆಗೊಂದು ದಿನ ಜೊತೆಯಲ್ಲಿ ಇದ್ದವನಿಗೆ ಮುಹೂರ್ತ ಬಿಟ್ಟ ಮಿಸ್ಟರಿ ಇದು ಬಸವನಗುಡಿಯ ಖಾಜಿ ಸ್ಟ್ರೀಟ್ ಈ ರೋಡ್ ನಲ್ಲಿ ಒಂದು ಮರ್ಡರ್ ಆಗಿರೋದು ಇದೊಂದು ಬಿಸಿ ಸ್ಟ್ರೀಟ್ ಈ ರೋಡ್ ನಲ್ಲಿ ಒಂದು ಮಾಂಸದ ಅಂಗಡಿ ಇದೆ ಇನ್ನೊಂದು ಚಿಕನ್ ಅಂಗಡಿ ಇದೆ ಹೀಗಾಗಿ ಈ ರಸ್ತೆ ರಕ್ತವನ್ನೇನೋ ಹೀರುತ್ತಲೇ ಬಂದಿದೆ ಆದ್ರೆ ಈಗ ಮನುಷ್ಯನ ರಕ್ತವನ್ನು ಹೀರಿದೆ ಅನ್ನೋದೇ ದುರದೃಷ್ಟಕರ ಈ ರೋಡ್ ನಲ್ಲಿ ಹೆಣವಾದವನ ಹೆಸರು ಅರ್ಬಾಜ್ ಇವನ ಉಸಿರು ನಿಲ್ಲಿಸಿದವರು ಉಸಿರಿಗೆ ಉಸಿರಾಗ್ತೀನಿ ಎನ್ನುತ್ತಿದ್ದ ಸ್ನೇಹಿತರು ಹೆಸರು ಕಾಸಿಫ್ ಸಬೀರ್ ಅರ್ಮಾನ್ ಶಫಿ ಸ್ನೇಹಿತರು ಒಟ್ಟೊಟ್ಟಿಗೆ ಇದ್ದವರು ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದೇ ಜಾಗದಲ್ಲಿ ಕೂತು ನಿಂತು ಮಲಗಿ ತಿಂದು ತೇಗಿ ಕುಡಿದು ಮಜಾ ಮಾಡುತ್ತಿದ್ದವರು ಎಷ್ಟೊಂದು ಕ್ಲೋಸ್ ಆಗಿದ್ದವರು ಅದೇಗೆ ಆ ಅರ್ಬಜ್ನನ್ನ ಮುಗಿಸಿದ್ರು ಅನ್ನೋದೇ ರಣ ರೋಚಕವಾದ ಸ್ಟೋರಿ ಐವರದ್ದು ಸಮಾನ ಮನಸ್ಕರ ಫ್ರೆಂಡ್ಶಿಪ್ ಟೀಮ್ ಐವರಲ್ಲಿ ಐವರು ಸಾಚಾಗಳಲ್ಲ ಏನೇಳಿ ಐವರಲ್ಲಿ ಐವರು ಸಾಚಾಗಳಲ್ಲ ಸಮಾಜಕ್ಕೆ ಬೇಕಾದವರು ಅಲ್ಲ ಸಮಾಜಕ್ಕೆ ಮಾರ್ಕರಾದವರು ಪ್ರತಿದಿನ ಯಾರ್ ತಲೆ ಮೇಲೆ ಕೈ ಹಾಕೋದು ಯಾರ್ ತಲೆ ಹೊಡೆಯೋದು ಅಂತ ಸ್ಕೆಚ್ ಹಾಕ್ತಿದ್ದವರು ಜೊತೆಯಲ್ಲಿ ಇದ್ದವನ ತಲೆಯನ್ನೇ ಹೊಡಿಬೇಕು ಅಂತ ಸ್ಕೆಚ್ ಹಾಕಿದ್ದು ಯಾಕೆ ಆ ಸಿಚುಯೇಷನ್ ಹೇಗೆ ಕ್ರಿಯೇಟ್ ಆಯ್ತು ಅಂತ ಹೇಳ್ತೀವಿ ಕೇಳಿ ಕಾಸಿಫ್ ಸಬೀರ್ ಅರ್ಮಾನ್ ಶಫಿ ಮತ್ತು ಅರ್ಬಾಜ್ ಈ ಐವರು ಹಲವು ವರ್ಷಗಳಿಂದ ಸ್ನೇಹಿತರು ಸರಗಳತನ ಬೈಕ್ ಕಳ್ಳತನ ನಡೆಸ್ತಾ ಜೀವನ ಸಾಗಿಸ್ತಾ ಇದ್ರು ಇವರ ವಿರುದ್ಧ ಹಲವು ಕೇಸ್ಗಳು ಕೂಡ ದಾಖಲಾಗಿವೆ ಈ ಐವರ ಪೈಕಿ ಅರ್ಬಾಜ್ ಸ್ವಲ್ಪ ಕೋಪಿಷ್ಟ ಯಾರು ಏನೇ ಹೇಳಿದ್ರು ತಡೆದುಕೊಳ್ತಾ ಇರಲಿಲ್ಲ ಉಳಿದ ಕಾಸಿಫ್ ಸಬೀರ್ ಅರ್ಮಾನ್ ಶಫಿ ಏನು ಸಾಮಾನ್ಯದವರಲ್ಲ ಒಬ್ರೊಬ್ರು ಒಂದೊಂದರಲ್ಲಿ ಎಕ್ಸ್ಪರ್ಟ್ ಓರ್ವ ಸ್ಕೆಚ್ ಹಾಕೋದ್ರಲ್ಲಿ ಓರ್ವ ನುಗ್ಗೋದ್ರಲ್ಲಿ ಇನ್ನೊಬ್ಬ ಎಸ್ಕೇಪ್ ಆಗೋದ್ರಲ್ಲಿ ಹೀಗೆ ಐಷಾರಾಮಿ ಜೀವನ ಮಾಡೋಕೆ ಅಡ್ಡದಾರಿ ಹಿಡಿದಿದ್ದ ಇವರು ಸರಗಳತನ ಮಾಡಿ ಹಣ ಮಾಡ್ತಾ ಇದ್ರು ಒಂದ್ ವೇಳೆ ಕಣ್ಣಿಗೆ ಚಿನ್ನ ಬಿದ್ದಿಲ್ಲ ಅಂದ್ರೆ ಬೈಕ್ ಕಳ್ಳತನ ಮಾಡ್ತಾ ಇದ್ರು ಎಲ್ಲಾ ಕೇಸ್ಗಳು ಒಂದೇ ರೀತಿ ರೋಲ್ ನೋಡಿ ಕೆಲ ತಿಂಗಳ ಹಿಂದೆ ಇವರೆಲ್ಲ ಒಂದು ಸರಗಳ್ಳತನ ಕೇಸ್ ಮಾಡ್ತಾರೆ ಅಸಲಿಗೆ ಆ ಕೇಸ್ ನಲ್ಲಿ ಅರ್ಬಾಜ್ ಇರೋದಿಲ್ಲ ಪೊಲೀಸರ ಕೈಗೂ ಸಿಕ್ಕಿರೋದಿಲ್ಲ ಪೊಲೀಸರು ಆ ನಾಲ್ವರನ್ನ ಸರಗಳ್ಳತನ ಕೇಸ್ ನಲ್ಲಿ ಲಾಕ್ ಮಾಡಿ ಸ್ಟೇಷನ್ ಗೆ ಕರೆದುಕೊಂಡು ಬಂದಿರ್ತಾರೆ ಆದ್ರೆ ವಿಚಾರಣೆ ವೇಳೆ ಮಾತ್ರ ಇವರು ನಮ್ಮ ಜೊತೆ ಅರ್ಬಾಜ್ ಕೂಡ ಇದ್ದ ಅಂತ ಸುಳ್ಳು ಹೇಳಿಬಿಡ್ತಾರೆ
ಪೊಲೀಸರು ಆಗ ಅವರನ್ನ ಸ್ಟೇಷನ್ಗೆ ಕರೆದುಕೊಂಡು ಬಂದು ರುಪ್ತಾರೆ. ಆದ್ರೆ ಕಳೆದ ಹಲವು ವರ್ಷಗಳಿಂದಲೂ ಜೊತೆಯಲ್ಲೇ ಇದ್ಕೊಂಡು ಜೊತೆಯಲ್ಲೇ ಸರಗಳ್ಳತನ ಬೈಕ್ ಕಳ್ಳತನ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಆದ್ರೆ ಅದೊಂದು ದಿನ ಕಳ್ಳತನ ಮಾಡಿ ಪೊಲೀಸರ ಕೈಗೆ ಲಾಕ್ ಆಗಿದ್ರು. ಆದ್ರೆ ಈ ದರೋಡೆಯಲ್ಲಿ ಅರ್ಬಾಜ್ ಪಾತ್ರ ಮಾತ್ರ ಇರೋದಿಲ್ಲ. ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದ ನಾಲ್ವರು ಅರ್ಬಾಜ್ ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅನ್ನೋ ಸುಳ್ಳು ಮಾಹಿತಿಯನ್ನ ನೀಡಿದ್ರು. ಯೂಶಲಿ ಫೀಲ್ಡ್ ನಲ್ಲಿ ಇದ್ದವರಿಗೆ, ಅದರಲ್ಲೂ ಕಳ್ಳತನ ಕೇಸ್ ನಲ್ಲಿ ಸಕ್ರಿಯರಾಗಿದ್ದವರಿಗೆ ಪೊಲೀಸರು ಅಂದ್ರೆ ಸಿಕ್ಕಾಪಟ್ಟೆ ಭಯ ಇರುತ್ತೆ. ಕೇಸ್ ಮಾಡದಾಗ್ಲೇ ಎಸ್ಕೇಪ್ ಆಗೋದ್ ಕಷ್ಟ ಅಂತ ಅವರಿಗೆ ಗೊತ್ತಿರುತ್ತೆ. ಆದ್ರೆ ಕೇಸ್ ಮಾಡದೇ ಇದ್ದಾಗ್ಲೂ ತಗ್ಲಾಕೊಳ್ಬೇಕು ಅನ್ನೋದು ಅವರಿಗೆ ತುಂಬಾ ಕಷ್ಟಕರವಾಗಿರುತ್ತೆ. ಇದೇ ಕಾರಣಕ್ಕೆ ಅರ್ಬಾಜ್ ಕೋಪಿತನಾಗ್ಬಿಡ್ತಾನೆ. ನಾನು ಕೇಸ್ ನಲ್ಲಿ ಇಲ್ಲದಿದ್ರು ನನ್ನನ್ನ ಸಿಲುಕಿಸಿದ್ರಲ್ಲ ಅಂತ ಕೋಪಗೊಳ್ತಾನೆ. ಅದ್ಯಾಕೋ ಏನೋ ಈ ಬಾರಿಯ ಅರ್ಬಾಜ್ ಕೋಪ ಹೆಚ್ಚು ತೀವ್ರವಾಗಿತ್ತು. ಇದಕ್ಕೂ ಮುನ್ನ ಇವರ ಮಧ್ಯೆ ಏನಾಗಿತ್ತೋ ಏನೋ, ಆದ್ರೆ ಫ್ರೆಂಡ್ಸು ಅಂತಾನು ನೋಡದೆ ಇವರಿಗೆ ಒಂದ್ ಗತಿ ಕಾಣಿಸ್ಬೇಕು ಅಂತ ತೀರ್ಮಾನ ಡಿಸೈಡ್ ಮಾಡ್ಬಿಡ್ತಾನೆ. ಕೆಲ ದಿನಗಳ ಹಿಂದೆ ಈ ನಾಲ್ವರು ಜಯನಗರದಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಪಡೆದ ಅರ್ಬಾಜ್ ಹೋಗ್ತಿದ್ದಂತೆ ಏಕಾಏಕಿ ಲಾಂಗ್ ನಿಂದ ನಾಲ್ವರ ಮೇಲೆ ಹಲ್ಲೆ ಮಾಡ್ಬಿಡ್ತಾನೆ. ಯಾವಾಗ ಅರ್ಬಾಜ್ ಅಟ್ಯಾಕ್ ಮಾಡುದ್ನೋ ಉಳಿದ ನಾಲ್ವರು ಸ್ನೇಹಿತರು ಫುಲ್ ರಾಂಗ್ ಆದ್ರು. ನಾವು ಅವನಿಗೆ ಏನಾದ್ರೂ ಮಾಡ್ಬೇಕು, ಅವನ ಕಥೆಯನ್ನ ಫಿನಿಶ್ ಮಾಡ್ಬೇಕು ಅಂತ ಸ್ಕೆಚ್ ಹಾಕ್ತಾರೆ. ಕಳೆದ ಶುಕ್ರವಾರ ಅರ್ಬಾಜ್ ಖಾಜಿ ಸ್ಟ್ರೀಟ್ ಬಳಿ ಬರ್ತಿದ್ದಂತೆ ಅಟ್ಯಾಕ್ ಮಾಡ್ಬಿಡ್ತಾರೆ. ತಲೆಗೆ ಮಾರಕಾಸ್ತ್ರದಿಂದ ಹೊಡೆದು ಮಾರಣಾಂತಿಕ ಹಲ್ಲೆ ಮಾಡ್ಬಿಡ್ತಾರೆ. ಯಾವಾಗ ಈ ವಿಚಾರ ಅರ್ಬಾಜ್ಗೆ ಗೊತ್ತಾಯ್ತೋ ಆತ ಸಿಟ್ಟಿನಿಂದ ಜಯನಗರದ ಬಳಿ ನಾಲ್ವರ ಮೇಲೆ ಅಟ್ಯಾಕ್ ಮಾಡಿ ಹಲ್ಲೆಯನ್ನ ನಡೆಸ್ತಾನೆ. ಇದೇ ದ್ವೇಷಕ್ಕೆ ಅರ್ಬಾಜ್ ನನ್ನ ಮುಗಿಸ್ಬೇಕು ಅಂತ ಹೇಳಿ ನಾಲ್ವರು ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಶುಕ್ರವಾರ ಕಾಜಿ ರಸ್ತೆಯಲ್ಲಿ ಆತ ಬರ್ತಾನೆ ಅನ್ನೋ ಮಾಹಿತಿಯ ಮೇರೆಗೆ ನಾಲ್ವರು ಕಾದಿರ್ತಾರೆ. ಆತ ಬಂದ ತಕ್ಷಣ ಆತನ ಮೇಲೆ ಅಟ್ಯಾಕ್ ಮಾಡಿ ಮಾರಕಾಸ್ತ್ರಗಳಿಂದ ಹಲ್ಲೆಯನ್ನ ಮಾಡ್ತಾರೆ. ಕೊನೆಗೆ ಆತನನ್ನ ನಾಲ್ವರು ಸ್ನೇಹಿತರೆ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ. ಆದ್ರೆ ಅಲ್ಲಿ ಆತ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರಿಳಿದಾನೆ. ಅರ್ಬಾಜ್ ನನ್ನ ಖಾಜಿ ಸ್ಟ್ರೀಟ್ ನಲ್ಲಿ ಹೊಡೆದಾಕಿದ ಮೇಲೂ ಸ್ನೇಹಿತರು ಅಲ್ಲಿಂದ ಎಸ್ಕೇಪ್ ಆಗುವುದಿಲ್ಲ. ಅವನ ನೆರಳಾಟವನ್ನ ಕಣ್ಣಾರೆ ನೋಡ್ತಾರೆ. ಅರ್ಬಾಜ್ ಸ್ಥಿತಿ ಗಂಭೀರವಾಗ್ತಿದೆ ಅಂತ ತಿಳಿದ ಕೂಡಲೇ ಅವರೇ ಅರ್ಬಾಜ್ ನ ಆಸ್ಪತ್ರೆಗೆ ದಾಖಲಿಸ್ಬಿಡ್ತಾರೆ. ಆದ್ರೆ ತೀವ್ರವಾಗಿ ಗಾಯಗೊಂಡಿದ್ದ ಅರ್ಬಾಜ್ ಮೃತಪಡ್ತಾನೆ. ಅಂದ್ರೆ ಇದರಲ್ಲಿ ಒಂದ ಅರ್ಥವಾಗೋದ್ ಏನಂದ್ರೆ, ಸ್ನೇಹಿತರ ನಡುವೆ ದ್ವೇಷ ಬಿದ್ದಿದ್ದು ನಿಜ, ಆದ್ರೆ ಅವನನ್ನ ಮುಗಿಸ್ಲೇಬೇಕು ಅನ್ನೋದು ಇರ್ಲಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಯಾಕಂದ್ರೆ ಕೊಲೆ ಮಾಡಬೇಕು ಅಂದ್ಕೊಂಡಿದ್ರೆ ಅವರೇ ಆಸ್ಪತ್ರೆಗೆ ದಾಖಲು ಮಾಡ್ತಾ ಇರ್ಲಿಲ್ಲ, ಆದ್ರೆ ಹಲ್ಲೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇ ಮುಳುವಾಗ್ಬಿಟ್ಟಿದೆ. ಒಂದೇ ಒಂದು ಕ್ಷಣ ಕುಳಿತುಕೊಂಡು ಮಾತನಾಡಿದ್ರೆ ಈ ಘಟನೆ ನಡೀತಾ ಇರ್ಲಿಲ್ವೇನೋ. ಪ್ರಕರಣ ಕೈಗೆತ್ತಿಕೊಂಡ ಬಸವನಗುಡಿ ಪೊಲೀಸರು ಮೂರು ವಿಶೇಷ ತಂಡವನ್ನ ರಚನೆ ಮಾಡಿ ಆರೋಪಿಗಳನ್ನ ಬಂಧಿಸಿ ಜೈಲಿಗಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇನೇ ಇರಲಿ, ಜೊತೆಗಿದ್ದ ಪ್ರಾಣ ಸ್ನೇಹಿತನಿಗೆ ಹೀಗೆ ಮುಹೂರ್ತವಿಟ್ಟಿದ್ದು ನಿಜಕ್ಕೂ ದುರಂತವೇ ಸರಿ. ಕ್ಯಾಮ್ರಾ ಪರ್ಸನ್ ರೋಷನ್ ಜೊತೆ ಅಂಕಿತಾ ರೈ, ನ್ಯೂಸ್ ಫಾಸ್ಟ್, ಬೆಂಗಳೂರು.